ನಿಜ ಏನೋ ಒಂದು ಆಗಿದೆ. ಹೌದು ಆಗಿದೆ. ನಾನು ಚಡ್ಡಿಲ್ ಸುಸ್ಸು ಮಾಡ್ಕೊಂಡೆ. ಏನ್ ಇವಾಗ ಯಾರು ಮಾಡ್ಕೊಳ್ಳಲ್ವಾ? ಛೀ ತೂ ಅಸಹ್ಯ, ಚಡ್ಡಿಲಲ್ಲಿ ಸುಸು ಮಾಡ್ಕೊಂಡಿದ್ಯಾ? ಗೊತ್ತಿರ್ಲಿಲ್ವಾ? ನಾನೆಲ್ಲ ನಿಮಗೆ ಗೊತ್ತಿತ್ತು ಅನ್ಕೊಂಡು ಹೇಳ್ಬಿಟ್ಟೆ. ನಾನು ಯಾವ್ದೋ ಬೇರೆ ಮ್ಯಾಟ್ರ್ ಹೇಳ್ತಿದ್ರೆ ನೀನೇ ನೀನು. ಅದಕ್ಕೆ ಪ್ಯಾಂಟ್ ಎಲ್ಲ ಟೈಟ್ ಆಗ್ತಾ ಇರೋದು. ಮ್ಯಾಟ್ರ್ ಹೇಳ್ತೀನಿ ಬಟ್ ನೀವು ಯಾವ್ದಾದ್ರು ಮ್ಯಾಟ್ರ್ಗಳನ್ನ ಏನೇನ ಮಾಡ್ಕೊಬೇಡಿ. ನೀವು ಏನು ಮಾಡಲ್ಲ, ಹುಡುಕಾಡ್ದಪ್ಪ. ಈ ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಒಂದು ಬಾತ್ರೂಮ್ ಕಾಣ್ತಾ ಇಲ್ಲ ನನಗೆ. ಎಲ್ಲ ದೂರ ದೂರ ಇದೆ. ಅಡ್ಜೆಸ್ಟ್ ಆಗ್ಬಿಡ್ತಾ ನಾ ಏನ್ ಮಾಡ್ಲಿ? ತಿನ್ನೋದು ಮಾತ್ರ ಸಿಕ್ಬಿಡುತ್ತೆ. ಹೋಗ್ಬಿಡಿ ಬಾಯಿಗೆ. ಮ್ಯಾಟ್ರ್ ಓದ್ತಾ ಇರೋದಿರ್ರಿ. ನಾನು ಏನೋ ಆಗಿದೆ ಅಂತ ಹೇಳಿದ್ದು ಅಥು ಅದಕ್ಕಲ್ಲ. ಈ ಟಾಪರ್ಗಳಿರ್ತಾರಲ್ಲ ವಿದ್ಯಾವಂತ ಹುಡುಗರುಗಳು, ಅವ್ರಿಗೆ ಏನೋ ಆಗೋಗಿದೆ ಅಂತ ಹೇಳಕ್ ಬಂದೆ. ಇಲ್ಲಿ ನೋಡಿ, ಇಲ್ಲೊಬ್ಬ 17ರ ಅರಿಯದ ಬಾಲಕ ವರ್ಷಲ್, ಈಗ ಇವನು ಜೈನ ಸನ್ಯಾಸಿ ಆಗ್ಬಿಟ್ಟಿದ್ದಂತೆ. ಏನ್ ಹಾ, ಇದು ಜೈನ್ ಸನ್ಯಾಸಿ ಆಗೋದು ಚಿಕ್ಕ ವಯಸ್ಸಲ್ಲಿ ಅದೆಲ್ಲ ನಾವು ನೋಡಿದೀವಿ ಕೇಳಿದೀವಿ, ಅದು ಯಾವ ದೊಡ್ಡ ಮ್ಯಾಟರ್ ಅಂತ ಹೇಳ್ತಾ ಇದ್ರೆ. ಆಕ್ಚುಲಿ ಇವನು ರೀಸೆಂಟ್ ಆಗಿ ಪಿ ಯು ಪರೀಕ್ಷೆ ಬಂತು ಗೊತ್ತಾ, ಅದರಲ್ಲಿ 99.90 ಅಂಕನ ಗಳಿಸ್ತವನು, ಅಂದ್ರೆ ಅಷ್ಟು ಪರ್ಸೆಂಟೇಜ್ ನ ತೆಗ್ದವನು, ಟಾಪರ್. ಓಕೆನಾ? ಈ ಹುಡುಗ ಇದ್ದಕ್ಕಿದ್ದಂಗೆ ಯಾಕೋ ನಾನು ಸನ್ಯಾಸಿ ಆಗ್ಬೇಕು ಅನ್ಕೊಂಡು ಬೆಳಗೊಂದ ಜಾವದಲ್ಲಿ ಆಧ್ಯಾತ್ಮಿಕದ ಕಡೆ ಹೋಗ್ಬೇಕು ಅನ್ಕೊಂಡು ತನ್ನ ಚಿನ್ನಾಭರಣನೆಲ್ಲ ಯಾವುದೋ ಒಂದು ನದಿ ದಂಡೆ ಮೇಲೆ ತ್ಯಜಿಸ್ಬಿಟ್ಟು ಇವನು ಲೋಕ ಕಲ್ಯಾಣಕ್ಕೋಸ್ಕರ ನಾನು ಸನ್ಯಾಸಿ ಆಗ್ತೀನಿ ಅಂತ ಹೋಗ್ಬಿಟ್ಟವನೆ. ಇವ್ರ ಅಪ್ಪ ಅಮ್ಮ ಎಲ್ಲ ಆಕ್ಚುಲಿ ಇವನು ಒಂದು ನಿರ್ಧಾರಕ್ಕೆ ಖುಷಿ ಪಟ್ಬಿಟ್ಟಿದ್ದಾರೆ ಅಂತ ಕಡ್ರೆ. ಇದೊಂದು ಅಹಮದಾಬಾದ್ ನಲ್ಲಿ ನಡೆದಿರೋ ಘಟನೆ ಇದು. ನೋಡಿದ್ರ ಅಪ್ಪ? ವಾವ್, ಹೇಗ್ ಖುಷಿ ಪಡಿಸ್ಬೇಕು ಅಂತ ನನಗೆ ಗೊತ್ತಾಗಿದೆ ಇವಾಗ. ಏನ್ ಗೊತ್ತಾಯ್ತು? ಅಲ್ಲ, ನಾವ್ ಹೇಗೋ ಡಿಟೆಕ್ಟಿವ್ ಕೆಲಸ ಮಾಡ್ಕೊಂಡು ಏನು ಕಿತ್ ಗುಡ್ಡೆ ಆಗ್ತಾ ಇಲ್ಲ. ನಾನು ಸನ್ಯಾಸಿ ಆಗ್ಬಿಡ್ತೀನಿ, ಅವಾಗ ನನ್ನ ಹೆಂಡತಿ ಮೂಲ ಖುಷಿ ಆಗ್ಬಿಡ್ತಾಳೆ. ಏ, ಆ ಹುಡುಗ ಸನ್ಯಾಸಿ ಆಗಿದ್ದು ದೊಡ್ಡ ಮ್ಯಾಟ್ರ ಯಾಕಾಯ್ತು ಅಂದ್ರೆ ಅವನೊಬ್ಬ ಟಾಪರ್. ನೀವೇನಾದ್ರೂ ಸನ್ಯಾಸಿ ಗಿನ್ಯಾಸಿ ಆಗ್ಬಿಟ್ರೆ ನಿಮ್ಮ ಹೆಂಡತಿ ಖುಷಿ ಪಡಲಾಕಂದ್ರೆ ಊರ್ನೆಲ್ಲ ನಿಮ್ಮನ್ನ ತಿರುಗಾಡಿಸ್ಕೊಂಡು ಅಟ್ಟಾಡಿಸ್ಕೊಂಡು ಕೆಳಗ್ ಮಲಗಿಸ್ಕೊಂಡು ನಿಮ್ಮ ಎದೆ ಮೇಲೆ ಕಾಲು ಇಟ್ಬಿಟ್ಟು ನನ್ನ ಮಗನೇ ನೀನು ಡಿಟೆಕ್ಟಿವ್ ಆಗಿದ್ಕೊಂಡೆ ನಮ್ಮ ಒಂದು ಸಂಸಾರ ನೆಟ್ಟಕ್ಕೆ ಸಾಕ್ಸಕ್ಕೆ ಆಗಲಿಲ್ಲ ಅಂತಂದ್ರೆ ನೀನು ಸನ್ಯಾಸಿ ಆಗ್ಬಿಟ್ಟು ಲೋಕ ಕಲ್ಯಾಣ ನಾ ಹೆಂಗೋ ಮಾಡ್ತೀಯಾ, ಕಟ್ಕೊಂಡಿರೋ ನನ್ನನ್ನೇ ಉದ್ಧಾರ ಮಾಡಕ್ತಾ ಇದ್ರು, ನೀನು ಜಗತ್ನ ಕಟ್ಕೊಂಡು ಏನ್ ಉದ್ಧಾರ ಮಾಡ್ತೀಯ ಅಂತ ಮೊಕ್ಕೆ. ಸನ್ಯಾಸಿ ಆಗ್ತೀನಿ.